ಏನಿದು ಚಪಾತಿ ಇಷ್ಟು ಗಟ್ಟಿ ಐತೆ, ಕೀಳಕ್ಕೆ ಆಗ್ತಾ ಇಲ್ವಲ್ಲ. ಅಮ್ಮ ಇಷ್ಟು ವರ್ಷದಿಂದ ಅಡುಗೆ ಮಾಡ್ತಾವ್ರೆ, ಇನ್ನೂ ಅಡುಗೆನೇ ಮಾಡಕ್ಕೆ ಬರಲ್ಲ. ನೋಡೋಣ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಅಯ್ಯೋ ಪಲ್ಯಕ್ಕೆ ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆ, ಅದ್ಯಾಕೂ ಆಗ್ತಾ ಇಲ್ಲ. ಅಮ್ಮ ಅಮ್ಮ, ಏನಮ್ಮ ಹಿಂಗ ಮಾಡೋದು? ಚಪಾತಿ ಕೀಳಕ್ಕೆ ಆಯ್ತಲ್ಲ, ಎಷ್ಟು ಗಟ್ಟಿ ಐತೆ. ಇನ್ ಪಲ್ಯದಲ್ಲಿ ಉಪ್ಪು ಅಷ್ಟು ಹಾಕಿಟ್ಟಿದ್ಯಾ, ಅಗ್ಯಕ್ಕೂ ಆಯ್ತಾ ಇಲ್ಲ. ಏನಮ್ಮ ಇಷ್ಟು ವರ್ಷದಿಂದ ಅಡುಗೆ ಮಾಡ್ತಿದ್ಯಾ, ಒಂದು ನಾಷ್ಟ ಕೂಡ ಕರೆಕ್ಟಾಗಿ ಮಾಡಕ್ ಬರಲ್ವಾ? ಯಾವಾಗೂ ಹಿಂಗೆ ಇಲ್ಲ, ಉಪ್ಪು ಜಾಸ್ತಿ ಆಗ್ತೀಯ, ಇಲ್ಲ ಉಪ್ಪು ಕಮ್ಮಿ ಆಗ್ತೀಯಾ, ಇಲ್ಲ ಖಾರ ಜಾಸ್ತಿ ಮಾಡ್ತೀಯಾ, ಇಲ್ಲ ಖಾರ ಕಮ್ಮಿ ಆಗ್ತೀಯಾ, ಹಿಂಗೆ ಮಾಡ್ತಿರ್ತೀಯ. ಏನಮ್ಮ ನೀನು ಒಳ್ಳೆ. ನೋಡು ಚಪಾತಿ ಹೆಂಗೈತೆ ನೋಡು, ಗಟ್ಟಿ ಆಗೈತೆ, ಕೀಳಕ್ಕೆ ಆಯ್ತಾ ಇಲ್ಲ ನನಗೆ. ಇನ್ನು ಪಲ್ಯದಲ್ಲಿ ಉಪ್ಪು ಅಷ್ಟು ಹಾಕಿಟ್ಟಿದ್ಯಾ. ಏನು ಬೆಳಗ್ಗೆ ಎದ್ದು ಹೋಗ್ಲಿ ಪಾಪ ಹುಡುಗಿ ಕೆಲ್ಸಕ್ಕೆ ಹೋಯ್ತದೆ ಅಂತ ನಾಷ್ಟ ಮಾಡ್ಕೊಟ್ರೆ ಇಷ್ಟು ದುರಾಂಕಾರ ಆಡ್ತೀಯ ನೀನು. ಒಂದಿನ ಉಪ್ಪು ಜಾಸ್ತಿ ಆದ್ರೆ ಉಪ್ಪು ಜಾಸ್ತಿ ಆಯ್ತು ಅಂತ್ಯ, ಕಮ್ಮಿ ಹಾಕೋರೆ ಕಮ್ಮಿ ಆಗೋಯ್ತು ಅಂತ್ಯ, ಖಾರ ಹಾಕೋರೆ ಖಾರನೇ ಮಾಡ್ಬಿಟ್ಟಿದ್ದೀನಿ ಅಂತ್ಯ. ಇನ್ಮೇಲೆ ಒಂದು ಕೆಲಸ ಮಾಡು, ನೀನೇ ಬೆಳಗ್ಗೆ ಎದ್ದು ನಾಷ್ಟ ಮಾಡ್ಕೊಟ್ಟು ನೀನು ಹೆಂಗ್ ಮಾಡ್ಕೊಟ್ರು ನಾನು ತಿಂತೀನಿ. ಉಪ್ಪು ಜಾಸ್ತಿ ಇದ್ರು ತಿಂತೀನಿ, ಕಮ್ಮಿ ಇದ್ರು ತಿಂತೀನಿ, ಹೆಂಗಿದ್ರು ತಿಂತೀನಿ. ನೋಡೋಣ ಹೆಂಗ್ ಮಾಡ್ತೀಯ ನೀನು ಅಂತ. ನಿನ್ ಯೋಗ್ಯತೆಗೆ ಒಂದಿನ ಬೆಳಗ್ಗೆ ಎದ್ದು ನಾಷ್ಟ ಮಾಡೋಕ್ಕಾಗಲ್ಲ, ಇಷ್ಟು ಮಾತಾಡ್ತೀಯ ನೀನು. ನಾಳೆಯಿಂದ ನಾನು ಮಾಡೋದೇ ಇಲ್ಲ, ಏನಾದ್ರೂ ಮಾಡ್ಕೊ. ಅಯ್ಯೋ ನಮ್ಮಮ್ಮ ನಾಳೆಯಿಂದ ನಾಷ್ಟ ನನಗೆ ಮಾಡೋಕೆ ಹೇಳ್ತಿದ್ದಾರೆ. ಸುಮ್ಮನೆ ತಿನ್ಕೊಂಡ್ರೆ ಒಳ್ಳೇದು. ಇವಾಗ ಏನಾದ್ರು ಕೊಬ್ಬು ತೋರಿಸಿದ್ರೆ ಮತ್ತೆ ನಾಳೆ ಬೆಳಗ್ಗೆಯಿಂದ ನಾನೇ ನಾಷ್ಟ ಮಾಡಬೇಕಾಗುತ್ತೆ. ಯಾವಳಷ್ಟು ಬೇಗ ಎದ್ದು ನಾಷ್ಟ ಎಲ್ಲ ಮಾಡ್ತಾಳೆ? ಸುಮ್ಮನೆ ಮಾಯಿ ಮುಚ್ಕೊಂಡಿರೋದೇ ಒಳ್ಳೇದು. ಏನಿಲ್ಲಮ್ಮ, ಏನಿಲ್ಲ, ಪರವಾಗಿಲ್ಲ ಅಮ್ಮ. ಚಪಾತಿ ಅದು ಗಟ್ಟಿ ಇದ್ರೆ ಏನಂತೆ, ಗಟ್ಟಿ ಇರೋದನ್ನ ತಿನ್ಬೇಕು ಅಮ್ಮ, ಅವಾಗಲೇ ಅಲ್ಲಿ ಗಟ್ಟಿ ಆಗೋದು. ಉಪ್ಪಿದ್ರೆ ಏನು ಪರವಾಗಿಲ್ಲ ಬಿಡಮ್ಮ. ಉಪ್ಪು ಜಾಸ್ತಿ ಆಗ್ಬಿಟ್ರೆ ಏನಾಗುತ್ತೆ, ಒಂದೊಂದು ದಿನ ಹಂಗಾಗುತ್ತೆ ಅಲ್ವಾ. ಅದರಲ್ಲೂ ಉಪ್ಪು ಖಾರ ಚೆನ್ನಾಗಿ ತಿನ್ಬೇಕಮ್ಮ, ಇಲ್ಲಾಂದ್ರೆ ಲೋ ಬಿ ಪಿ ಆಗ್ಬಿಡುತ್ತೆ. ನಾಷ್ಟ ತುಂಬ ಚೆನ್ನಾಗೈತೆ ಅಮ್ಮ, ಗಟ್ಟಿ ಇದ್ರೆ ಏನು ಟೇಸ್ಟಿ ಆಗೈತೆ ಚಪಾತಿ. ಪಲ್ಯ ಕೇಳೋಂಗೆ ಇಲ್ಲ, ಅದಾಗಿದೆ. ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ ಅನ್ನೋದು ಬಿಟ್ರೆ ತುಂಬ ಚೆನ್ನಾಗಿ ಮಾಡಿದ್ಯಮ್ಮ. ಹಿಂಗೆ ಮಾಡು ಆಯ್ತಾ. ಇವಾಗ ಬತ್ತ ಬುದ್ಧಿ. ನಾಳೆಯಿಂದ ಏನಾದರೂ ನಾಷ್ಟ ಮಾಡ್ಕೊಟ್ಮೇಲೆ ಉಪ್ಪು ಜಾಸ್ತಿ ಐತೆ, ಉಪ್ಪು ಕಮ್ಮಿ ಐತೆ, ಖಾರ ಜಾಸ್ತಿ ಐತೆ, ಖಾರ ಕಮ್ಮಿ ಐತೆ ಅಂತ ರಾಗ ಎಳ್ದೋ ಹುಷಾರ್. ರಾಗ ಹೇಳಿ ನಾಳೆಯಿಂದ ಐತೆ ನಿನಗೆ ಹಬ್ಬ.